ಹಾಯ್ ಫ್ರೆಂಡ್ಸ್, ಹೇಗಿದ್ರೆ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಇವತ್ತು ನಾನು ಒಂದು ಹೈ ಪ್ರೆಷರ್ ಕಾರ್ ವಾಷರ್ ಅಂತ ಒಂದು ಪ್ರಾಡಕ್ಟ್ ಇದೆ. ಇದು ಆ್ಯಕ್ಚುಲಿ ನಾನು ಪರ್ಚೇಸ್ ಮಾಡಿ 1.5 ಇಯರ್ ಆಯಿತು, 1.5 ವರ್ಷ ಆಯಿತು. ಅದಾದಮೇಲೆ ಇದನ್ನೊಂದು ಪ್ರಾಡಕ್ಟ್ ಚೆನ್ನಾಗಿದೆ, ಆದ ಕಾರಣ ನಾನು ಇದನ್ನು ಒಂದು ರಿವ್ಯೂ ಕೊಡುವ ಅಂತ ಒಂದು ವೀಡಿಯೋ ಮಾಡ್ತಿದ್ದೇನೆ. ನಿಮಗೂ ಯೂಸ್ಫುಲ್ ಆಗಿರುತ್ತ, ಅಂದರೆ ಒಳ್ಳೆ ಪ್ರಾಡಕ್ಟ್ ಇದು, ಯೂಸ್ ಮಾಡ್ಬೋದು ನಿಮಗೆ. ಇದು ಬಂದುಬಿಟ್ಟು ಮಾಡೆಲ್ ನೋಡಿ ST2100W3A ಅಂತ. ಇದು 2100 ವಾಟ್ಸ್ ಬರ್ತದೆ. ಇದರದ್ದು ಮ್ಯಾಕ್ಸಿಮಮ್ ಪ್ರೆಷರ್ 220 ಬಾರ್ ಇದೆ. ಒಳ್ಳೆ ಚೆನ್ನಾಗಿದೆ ಈ ಪ್ರಾಡಕ್ಟ್. ಇದು ನಾನು 1.5 ಇಯರಿಂದ ಯೂಸ್ ಮಾಡ್ತಿದ್ದೇನೆ. ಕಂಟಿನ್ಯೂಸ್ಲಿ ಒಂದು 3 to 4 ವೆಹಿಕಲ್ಸ್ ಕಂಟಿನ್ಯೂಸ್ಲಿ ನೀವು ಯೂಸ್ ಮಾಡ್ಬೋದು. ಕಂಟಿನ್ಯೂಸ್ ಆಗಿ ಇದನ್ನು ಯೂಸ್ ಮಾಡ್ಬೋದು ವಿದೌಟ್ ಎನಿ ಸ್ಟಾಪ್. ಒಳ್ಳೆ ಪ್ರಾಡಕ್ಟ್ ಇದೆ. ಇದರೊಟ್ಟಿಗೆ ಒಂದು ಏರ್ ಗನ್ ಬರ್ತದೆ, ಈ ಥರ ಒಂದು ಗನ್ ಬರ್ತದೆ. ಇದು ಔಟ್ಲೆಟ್ ಪೈಪ್ 8 ಮೀಟರ್ಸ್ ಇದೆ. ಈ ಥರ ಒಂದು ಇನ್ಲೆಟ್, ಇದೊಂದು 3 ಫೀಟ್ಸ್ ಇದೆ ಅಷ್ಟೇ. ಔಟ್ಲೆಟ್ ಆದರೆ ನಿಮಗೆ 8 ಮೀಟರ್ಸ್ ಬರ್ತದೆ. ಅದೇ ಥರ ನೋಡಿ, ಇದು ಫೋಮ್ ವಾಷರ್. ಇದು ಎಕ್ಸ್ಟ್ರಾ ಪರ್ಚೇಸ್ ಮಾಡಿದ್ದು ನಾನು. ಇದು ಈ ಪ್ರಾಡಕ್ಟಲ್ಲಿ ಬರಲ್ಲ. ಇದಂದರೆ ಇದರಲ್ಲಿ ಬರ್ತದೆ ಆ್ಯಕ್ಚುಲಿ, ಆದರೆ ಅದು ಚೆನ್ನಾಗಿಲ್ಲ. ಯಾಕಂದರೆ ಅದರಲ್ಲಿ ಅಡ್ಜಸ್ಟ್ ಮಾಡಲಿಕ್ಕಾಗಲ್ಲ. ಅಂದರೆ ಯಾವ ಥರ ಫೋಮ್ ಮತ್ತು ವಾಟರ್ ಕರೆಕ್ಟ್ ಮಿಕ್ಸ್ ಆಗಿ ಬರಲ್ಲ. ಇದರಲ್ಲಿ ಅದು ಅಡ್ಜಸ್ಟ್ಮೆಂಟ್ ಇದೆ. ನಿಮಗೆ ಬೇಕಾದ್ರೆ ಖಾಲಿ ಫಾರ್ಮನ್ನೇ ಜಾಸ್ತಿ ಬೇಕಾದರೆ ಇದರಲ್ಲಿ ಬಿಡ್ಬೋದು, ಆ್ಯಂಡ್ ಮಿಕ್ಸ್ ಬೇಕಾದರೆ ವಾಟರ್ ಆ್ಯಂಡ್ ಫಾರ್ಮ್ ಮಿಕ್ಸ್ ಆಗಿ ಸಹ ಇದರಲ್ಲಿ ಅಡ್ಜಸ್ಟ್ ಮಾಡಿ ಬಿಡ್ಬೋದು. ಅದ ಕಾರಣ ಇದೊಂದು ಎಕ್ಸ್ಟ್ರಾ ನಾನು ಪರ್ಚೇಸ್ ಮಾಡಿದ್ದು. ಮತ್ತು ಇದು ಅಮೆಝಾನಲ್ಲಿ ಅವೈಲೇಬಲ್ ಇದೆ. ನಾನು ತೊಗೋಬೇಕಾದ್ರೆ 5500 ಇತ್ತು, ಇವಾಗ ಇದು 4400ಗೆ ಸಿಗುತ್ತೆ. ಇದರ ಲಿಂಕ್ ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೇನೆ, ನೀವು ಪರ್ಚೇಸ್ ಮಾಡ್ಬೋದು ಅಲ್ಲಿ. ಯಾವ ಥರ ಇದು ಬಂದುಬಿಟ್ಟು 5 kg ಇರ್ತದೆ, ತುಂಬಾ ಲೈಟ್ ವೆಯ್ಟ್. ಇದರದ್ದು ನಾನು ಪರ್ಫಾರ್ಮೆನ್ಸ್ ನಿಮಗೆ ಇವಾಗ ನಾನು ಲೈವ್ ಆಗಿ ತೋರಿಸ್ತೇನೆ, ನಮ್ಮದು ವಾಶ್ ಮಾಡಿ.